Legs Yeah, Vikram. Yeah. Stretch your legs and balance. Don't hold your muzzle. ತೆಗಿತಾ ಇದೀನಿ ಬಿಡಿ ಇದರಲ್ಲಿ. Free your hands. ಫ್ರೀ ಬಿಟ್ಬಿಡಿ, ಏನು ಬೀಳಲ್ಲ. ಹಾ, ಬಿಟ್ಬಿಡು. Stretch your hands. Stretch your legs. ಅಷ್ಟೇ. Yeah. Okay with the harness. Hold the harness. Yeah. Kattu? Make it tight. It's okay, na? Yeah, it's on. Okay, give it a push now. Hard push. What about your neck? 3, go. Wait. ಈಗ ಹೇಳ್ಕೊ. Start pulling now. ಸ್ಟಾರ್ಟ್ ಪುಲ್ಲಿಂಗ್. Far. Pulling the far. Aram se. ಹಾ, ಪುಲ್ Stretch ಮಾಡು. your legs, ma. Stretch your legs. ಸ್ಟ್ರೆಚ್ ಯುವರ್ ಲೆಗ್ಸ್ ಉದ್ದ ಮಾಡು. Holding your knee. Yeah. Balance with your legs. Balance with your legs. Agla mada. ಗುಡ್. You go straight. It's okay. ಡೂಯಿಂಗ್ ವೆಲ್. Don't bend your knee. ಹಂಗೆ ಇನ್ನೂ ಸ್ವಲ್ಪ ಮೇಲೆ ಎತ್ತು, ಈಸಿ ಆಗುತ್ತೆ. ವಿಕ್ರಮ್ ಲೆಗ್ ನ ಮೇಲೆ ತಂಗೆ. ಈ ರೋಪ್ ಇದು ಎಕ್ಸ್ಟ್ರಾ ಸೇಫ್ಟಿ ಸರ್. ಇದು ಕಂಟ್ರೋಲ್ ಮಾಸ್ಟರ್ ರೋಪ್ ಅದು. ಸ್ಕೂಬಾ ಡೈವಿಂಗ್ ಇಟ್ಕೊಂಡಿರ್ತಾರಲ್ಲ, Stretch your legs. ಸ್ಕೂಬಾ ಡೈವಿಂಗ್ ಅಲ್ಲಿ ಕಂಟ್ರೋಲ್ ಇಲ್ಲ ಜೀರಣ್ಣ. ಇಲ್ವಾ? ತುಂಬಾ ಚೆನ್ನಾಗಿರುತ್ತೆ. ವಿಕ್ರಮ್, ಯು ಟ್ರೈ ಟು ಸ್ಲೀಪಿಂಗ್ ಪೊಸಿಷನ್ಗೆ ಬಾ, ಅವಾಗ ಈಸಿ ಆಗುತ್ತೆ. ಕತ್ ಮೇಲೆ ಹಾಕು, ಕಾಲ್ ನೀಡ್ಕೊ ಮೇಲೆ ಹಾಕು, ಬ್ಯಾಲೆನ್ಸ್ ಆಗುತ್ತೆ. ಹಾ, ಹಾಗೆ ನಮ್ಮ ರ್ಯಾಪೆಲಿಂಗ್ ಅಲ್ಲೂ ಇದೆ, ಪ್ಯಾರಾಸೆಲಿಂಗ್ ಅಲ್ಲೆಲ್ಲ ನಾವೇನು ಮಾಡಬೇಕಾಗಿಲ್ಲ. ಗುಡ್ ವಿಕ್ರಮ್.